ಹಾಯ್ ಎವ್ರಿವನ್. ಇವಾಗ ನಮ್ಮ ಹತ್ರ ಒಂದು ಬ್ರೀಝಾ, ಓಲ್ಡ್ ಬ್ರೀಝಾ, ನ್ಯೂ ಬ್ರೀಝಾ, ಬರೀ ಬ್ರೀಝಾನೇ ಮೂರು ಬಂದಿದೆ. ಅದಕ್ಕೆ ಏನೇನು ಫಿಟ್ ಮಾಡ್ತಿದೆ ಅಂತ ಎಲ್ಲ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ಒಂದು ಬ್ರೀಝಾ ಇದೆ ನ್ಯೂ ಶೇಪು, ಅಲ್ಲಿ ಒಂದು ಬ್ರೀಝಾ ಇದೆ ನ್ಯೂ ಶೇಪು, ಓಲ್ಡ್ ಬ್ರೀಝಾ ಅದು ಒಂದು ಕೆಲಸ ನಡೀತಾ ಇದೆ. ಇದಕ್ಕೆ ಈ ಗಾಡಿಗೆ ಬಂದ್ಬಿಟ್ಟು ನಾವು ಆಟೋ ಫೋಲ್ಡ್ ಮಿರರೂ ಡ್ಯಾಂಪಿಂಗು ಫಿಟ್ ಮಾಡ್ತಾಯಿದ್ದೀನಿ. ಇದು ಗಾಡಿ ಕಂಪ್ಲೀಟ್ ಆಗಿದೆ, ಇದು ನೋಡ್ಬೋದು. ಆ ಗಾಡಿ ಕೆಲಸ ಮಾಡೋಣ, ಈ ಗಾಡಿಗೆ ನೋಡ್ಬೋದು ನೀವು. ಈ ಗಾಡಿಗೆ ಬಂದ್ಬಿಟ್ಟು ಈ ಥರ ಮಿरर इत्तिदो, ऐसा वाला स्विच आ गया था कंपनी से. इसको निकाल के हम लोग ऑटो फोल्ड मिरर, इसी मिरर को करके हम लोग मिरर नहीं चेंज करते, इसी मिरर में आपको ऑटो फोल्ड मिरर करके देते. ಇದೇ ಮಿರರ್ಗೆ ನಾವು ಆಟೋ ಫೋಲ್ಡ್ ಮಾಡಿ ಮಿರರ್ ಕೊಡ್ತೀನಿ. ಮಿರರ್ ಏನು ಚೇಂಜ್ ಮಾಡಲ್ಲ ನಾನು. ಇದು ನೋಡ್ಬೋದು, ಸಿಲ್ವರ್ ಲೈನ್ ಒಂದು ಹಾಕಿದ್ದೀನಿ ನಾವು. ಪ್ಲಸ್ ಇದಕ್ಕೆ ಬಂದ್ಬಿಟ್ಟು ಡ್ಯಾಂಪಿಂಗ್ ಒಂದು ಮಾಡಿದ್ದೀನಿ. ಡ್ಯಾಂಪಿಂಗ್ ಪ್ರೊಸೆಸಿಂಗ್ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ, ನೀವು ನಿಮಗೆ ಗೊತ್ತಾಗುತ್ತೆ. ಡ್ಯಾಂಪಿಂಗ್ ಫೀಲ್ ನೋಡ್ಬೋದು ಇದು ಯಾವ ಥರ ಇದೆ ಅಂತ. ಇದಕ್ಕೆ ಬಂದ್ಬಿಟ್ಟು ಹಟ್ಸು ಸ್ಪೀಕರ್ ಹಾಕಿದ್ದೀನಿ, ಫ್ರಂಟು ರಿಂಗ್ ಆಗಿಬಿಟ್ಟು ಫಿಟ್ ಮಾಡಿರೋದು. ಡ್ಯಾಂಪಿಂಗ್ ಪ್ರೊಸೆಸಿಂಗ್ ನೋಡ್ಬೋದು ನೀವು. ಬ್ರೀಝಾ LX ಇದು ಒಂದು ಗಾಡಿ ಇದೆ, ಅದು ಒಂದು ಗಾಡಿ ಇದೆ, ಅದು ಒಂದು ಗಾಡಿ. ಮಿರರ್ದು ಪ್ರೊಸೆಸಿಂಗ್ ನಿಮಗೆ ತೋರಿಸ್ತೀನಿ ನೋಡಿ. ಮಿರರ್ಗೆ ನಾವು ಮಿರರ್ ಏನು ಚೇಂಜ್ ಮಾಡಲ್ಲ, ಅದೇ ಮಿರರ್ಗೆ ನಾವು ಆಟೋ ಫೋಲ್ಡ್ ಮಾಡಿ ನಿಮಗೆ ಕೊಡೋದು. ಟೂಟ್ರ್ ಇಲ್ಲಿ ಫಿಟ್ ಆಗಿದೆ, ಸ್ಪೀಕರ್ ನಿಮಗೆ ಕೆಳಗಡೆ ಫಿಟ್ ಆಗಿದೆ. ಇದು ಒಂದು ಗಾಡಿ ಪ್ರೊಸೆಸಿಂಗ್ ಬ್ರೀಝಾ LX ಒಂದು ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಕಂಪ್ನಿನಲ್ಲಿನೇ ಇವ್ರಿಗೆ ಸಿಸ್ಟಮ್ ಕೊಟ್ಟಿದ್ರು ಪೈನಿಯರು. ಸೊ ಅದೇ ಸಿಸ್ಟಮ್ಗೆ ನಾವು ಸ್ಪೀಕರ್ ಚೇಂಜ್ ಮಾಡಿ ಡ್ಯಾಂಪಿಂಗ್ ಮಾಡಿ ಆಟೋ ಫೋಲ್ಡ್ ಮಿರರ್ ಮಾಡಿ ಫಿಟ್ ಮಾಡಿ ಕೊಟ್ಟಿದ್ದೀನಿ. ಸ್ಟೇರಿಂಗ್ದು ಒಂದು ಹಾಕಿದ್ದೀನಿ, ಇವಾಗ ಸ್ಟೇರಿಂಗೂ ಒಂದು ಹಾಕಿದ್ದೀನಿ. ಈ ಪ್ರೊಸೆಸಿಂಗ್ ಮಾಡಿದ್ದೀನಿ. ಒಂದು ಬ್ರೀಝಾ, ನೆಕ್ಸ್ಟ್ ಬ್ರೀಝಾ ಅದು ನಡೀತಾ ಇದೆ ಕೆಲಸ, ಅದನ್ನು ವೀಡಿಯೋ ಮಾಡೋಣ, ಇನ್ನೊಂದು ವೀಡಿಯೋನು ಮಾಡೋಣ.